आप देखना शुरू कर चुके हैं बीजापुर इन्फो, मैं आपके साथ जफर कलदगी। महामारी कोरोना वायरस से बचाव के लिए जारी लॉकडाउन के दौरान लगातार काम कर रहा प्रशासन पत्रकारों और लॉकडाउन के दिशा निर्देशों का पालन कर रहे सभी नागरिकों की सराहना करते हुए बीजापुर जिला वक्फ एडवाइजरी बोर्ड के अध्यक्ष उस्मान पटेल ने इनकी सराहना की। ಭಾಳ ಜನರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಈ ದೇಶದ ಸನ್ಮಾನ ಶ್ರೀ ಪ್ರಧಾನಮಂತ್ರಿಗಳು ಕೊರೋನಾ ತಡೆಗಟ್ಟಲು 23/3/2020 ಲಾಕ್ಡೌನ್ ಬಗ್ಗೆ ಆದೇಶ ಮಾಡಿದ್ದಾರೆ. ಆ ಆದೇಶವನ್ನು ಪ್ರತಿಯೊಬ್ಬರು ಚಾಚೂ ತಪ್ಪದೆ ಪಾಲನೆ ಮಾಡಬೇಕಂತ ನಾನು ಕೂಡ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಬಹುತೇಕ ಈಗಾಗಲೇ ನಮ್ಮ ದೇಶದಲ್ಲಿ ಪ್ರಯತ್ನ ಮಾಡಿ ಕೊರೋನಾ ತಡೆಗಟ್ಟಲು ಬಹಳ ಸಾಹಸ ಪಡೆದಂಥ ವೈದ್ಯರಾಗಲಿ, ಪೊಲೀಸ್ ಇಲಾಖೆ ಆಗಲಿ ಅಥವಾ ಕಂದಾಯ ಇಲಾಖೆ ಆಗಲಿ ಬಹುತೇಕ ಯಾವ ರಾಷ್ಟ್ರಗಳಲ್ಲಿ ಕೂಡ ಆಗಿರ್ಲಿಕ್ಕಿಲ್ಲ. ಇದು ಒಂದು ದೇಶದ ಅವರು ಮಾಡಿದಂಥ ಸೇವೆ, ಬಹಳ ದೊಡ್ಡ ಸೇವೆ ಅಂತ ನಾನು ಭಾವಿಸಿ ಅವರೆಲ್ಲರಿಗೂ ನಾನು ಇವತ್ತು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ವಿಶೇಷವಾಗಿ ನಮ್ಮ ರಾಜ್ಯ ಆದಂಥ ಬೆಂಗಳೂರಿನಲ್ಲಿ ಕಪ್ಪಡ್ನಿಂದ ಸಾಕಷ್ಟು ಆದೇಶಗಳನ್ನು ಹೊರಡಿಸಿ ಪ್ರತಿಯೊಬ್ಬ ಮುಸ್ಲಿಂ ಜನಾಂಗದವರಿಗೆ ಪ್ರಾರ್ಥನಾ ಮಾಡಲಿಕ್ಕೆ ಮಸೀದಿಗಳು ದಿನನಿತ್ಯ 5 ವತ್ತು ಪ್ರಾರ್ಥನೆ ಮಾಡುವಂತಹ ಮಸೀದಿಗಳನ್ನು ಹೊರತುಪಡಿಸಿ ಮನೆಯಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆದೇಶ ಕೂಡ ರಾಜ್ಯ ಒಕ್ಕಪ್ಪಡೋರು ಮಾಡಿದ್ದಕ್ಕೆ ಪ್ರತಿಯೊಬ್ಬರು ಪಾಲಿಸುತ್ತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಇವತ್ತು ಸ್ವಾಗತ ಬಯಸಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಮಂದಿರಗಳಿರ್ಬೋದು, ದರ್ಗಾಗಳಿರ್ಬೋದು, ಚರ್ಚ್ಗಳಿರ್ಬೋದು, ಅನೇಕ ಈ ದಿನಮಾನದಲ್ಲಿ ಬೃಹತ್ ಪ್ರಮಾಣದ ಜಾತ್ರಾ ಉತ್ಸವಗಳನ್ನು ಕೂಡ ಕಟ್ಟುನಿಟ್ಟಾಗಿ ಬಂದ್ ಮಾಡಿ ಪಾಲಿಸಿದ್ದಕ್ಕಾಗಿ ಅವರೆಲ್ಲ ದರ್ಗಾದ ಗುರುಗಳಿಗೂ ಮಠಾಧೀಶರಿಗೂ ಕೂಡ ನಾನು ಇವತ್ತು ಈ ದೇಶದ ಜನತೆ ಬದುಕುವ ಸಲುವಾಗಿ ತಾವು ನಿಯಮ ಪಾಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೆ ಇವತ್ತಿನವರೆಗೂ ಕೂಡ ಯಾವುದೇ ಕೊರೋನಾ ಬರಲಾರಿಗೆ ಕಟ್ಟುನಿಟ್ಟಾಗಿ ಪಾಲಿಸಿದ್ದಕ್ಕಾಗಿ ಅವರಿಗೂ ನಾನು ಕೃತಜ್ಞತೆಗಳನ್ನು ಹೇಳಬಯಸುತ್ತೇನೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಅದೇ ರೀತಿ ಆರೋಗ್ಯ ಇಲಾಖೆಯವರು ಇರ್ಬೋದು, ಬಹಳಷ್ಟು ಶ್ರಮ ಪಡಲಿಕ್ಕೆ ಆ ಭಗವಂತನ ಆಶೀರ್ವಾದದಿಂದ ನಮ್ಮ ರಾಜ್ಯ ಅಷ್ಟೇ ಅಲ್ಲ ನಮ್ಮ ದೇಶವೂ ಕೂಡ ಇವತ್ತು ಬಿಟ್ಟು ಕೊರೋನಾ ತೊಲಗಲಿ ಅನ್ನುವಂಥ ಮಾತನ್ನು ಕೂಡ ನಾನು ಇವತ್ತು ಪ್ರಾರ್ಥನಾ ಮೂಲಕ ಹೇಳಿಕ್ಕೆ ಬಯಸುತ್ತೇನೆ. ಇವತ್ತು ಕೋಲಾರ ಪಟ್ಟಣದಲ್ಲಿಯೂ ಕೂಡ ಮಾನ್ಯ PSI ಸಾಹೇಬರು, ಮಾನ್ಯ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಪಟ್ಟಣ ಪಂಚಾಯತಿಯ CEO ಅವರು, ಪಟ್ಟಣ ಪಂಚಾಯತಿಯ ಸದಸ್ಯರು ಸದಾಕಾಲ ಸತತವಾಗಿ ಈ ಕೊರೋನಾ ಬಗ್ಗೆ ಜನರಲ್ಲಿ ಮನವರಿಕೆಯನ್ನು ಮಾಡಿ ಜನರಲ್ಲಿ ತಿಳಿಪಡಿಸಿ ಬಹಳಷ್ಟು ಜನರ ಒಂದು ಮನವರಿಕೆ ಮಾಡಿ ತಡೆಗಟ್ಟುವಂಥ ಪ್ರಯತ್ನ ಮಾಡಲಿಕ್ಕೆ ಇದು ಬಹಳ ಒಂದು ಇವತ್ತಿನ ದಿನಮಾನದಲ್ಲಿ ಇದು ಎಂದಿಗೂ ನಾವು ಕಾಣಲಾರದಂಥ ನೋಡಲಾರದಂಥ ಇವತ್ತು ಸಂಕಟ ಅಂತ ಹೇಳಿಕ್ಕೆ ಹೇಳಿದರೂ ತಪ್ಪಾಗೋದಿಲ್ಲ. ಮಾನ್ಯರೇ, ಇವತ್ತು ಬಹುದೊಡ್ಡ ಕೋಲಾರ ಪಟ್ಟಣದಲ್ಲಿ ರೈತರು ಇವತ್ತು ಕೂಲಿ ಆಳೆ ಸಿಗಲಾರ್ದೆ, ಯಾಕಂದರೆ ಯಾರು ಇವತ್ತು ಕೆಲಸಕ್ಕೆ ಬರಲಾರದಂಥ ಇವತ್ತು ಸಮಸ್ಯೆ. ತಮ್ಮ ರೈತರ ಜಮೀನಿನಲ್ಲಿ ಬೆಳೆದಂಥ ಬೆಳೆಯನ್ನು ಹೊರಗೆ ತೆಗೆದು ಇವತ್ತು ಮಾರಾಟ ಮಾಡಲಿಕ್ಕೆ ಆಗಲಿಕ್ಕೆ ಎತ್ತಿಲ್ಲ. ಆದರೂ ನಾನು ರೈತರಲ್ಲಿಯೂ ಕೂಡ ವಿನಂತಿ ಮಾಡಿಕೊತೇನೆ, ಈ ವರ್ಷ ನಮ್ಮ ಬೆಳೆ ಏನಾದರೂ ಹಾನಿ ಆದರೂ ಪರವಾಗಿಲ್ಲ, ಈ ರೋಗದಿಂದ ನಾವು ಬದುಕೋದು ಬಹಳಷ್ಟು ಸಂಕಟದಲ್ಲಿದ್ದೇವೆ, ನಾವು ನೀವು ಕೂಡಿ ಈ ರೋಗದ ಸಲುವಾಗಿ ಹೋರಾಟ ಮಾಡೋಣ.
ಜನರ ಪ್ರಾಣ ಉಳಿಸೋಣ, ಜನರನ್ನು ನಾವು ಬದುಕಿದರೆ ಸಾಕಷ್ಟು ನಾವು ಮುಂದೆ ಬೆಳಿಬೋದು, ಇನ್ನೂ ಸಾಕಷ್ಟು ನಾವು ಬದುಕಿನಲ್ಲಿ ಇವತ್ತು ಶ್ರೀಮಂತಿಗೆ ಆಗ್ಬೋದು. ಆದರೆ ಈ ಸೋಂಕಿನಿಂದ ನಾವು ದೂರ ಇರ್ಬೋದು, ಬಹಳಷ್ಟು ಒಳ್ಳೆಯದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಆದರೆ ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಬಡತನದಿಂದ ಇರುವಂತಹ ಜಿಲ್ಲೆ, ಇಲ್ಲಿ ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕರು ಅನೇಕ ಸಂಕಟದಲ್ಲಿದ್ದಾರೆ. ತಮ್ಮಲ್ಲಿ ಸಹಾಯ ಮಾಡುವಂತಹ ಶಕ್ತಿ ಇದ್ದರೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ವಾರ್ಡ್ನಲ್ಲಿ ಬಡವರನ್ನು ಸಹಾಯ ಸಹಕಾರ ಮಾಡಿ ಇದು ಒಂದು ಸಮಾಜಕ್ಕೆ ಸೇವೆ ಕೊಡುವಂತಹ ಕೆಲಸವನ್ನು ಮಾಡಲಿ ಅಂತೇಳಿ ತಮ್ಮಲ್ಲಿಯೂ ಕೂಡ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಇವತ್ತು ಕೋಲಾರ ಪಟ್ಟಣ ಬಹಳಷ್ಟು ಬಿಕೋ ಅನ್ನುವಂಥದ್ದು ಇತರದಲ್ಲಿದೆ. ಇವತ್ತು ಸಾಕಷ್ಟು ಪತ್ರಕರ್ತರು ಕೂಡ ಇವತ್ತು ರಾತ್ರಿಯಾಗಲ ಶ್ರಮಪಟ್ಟು ಎಲ್ಲೂ ಜನ ಕೂಡಲಾರದೆ ಜಂಗುಳಿ ಆಗಲಾರದಂಥ ಸಮಸ್ಯೆಯನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ಅಲ್ಲಿ ತಿಳಿಪಡಿಸುವಂಥ ಕೆಲಸ ಮಾಡಲಿಕ್ಕಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಬಯಸುತ್ತೇನೆ.